ನಮಸ್ಕಾರ. ನೀವು ಕೇಳಿದ ಕನ್ನಡದ ಪ್ರಸಿದ್ಧ ಗಾದೆ ಮಾತು ತಾಯಿದ್ದರೆ ತವರು ಮನೆ, ನೀರಿದ್ದರೆ ಕೆರೆಬಾವಿ. ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥವನ್ನು ಕೆಳಗೆ ನೀಡಲಾಗಿದೆ. ಗಾದೆ ಮಾತಿನ ವಿವರಣೆ. ಈ ಗಾದೆ ಮಾತು ಎರಡು ಪ್ರಮುಖ ವಿಷಯಗಳನ್ನು ಒಂದು ಸುಂದರವಾದ ಹೋಲಿಕೆಯ ಮೂಲಕ ತಿಳಿಸುತ್ತದೆ: ತಾಯಿಯ ಮಹತ್ವ ಮತ್ತು ನೀರಿನ ಅಗತ್ಯ. 1. ತಾಯಿದ್ದರೆ ತವರು ಮನೆ, ತಾಯಿಯ ಮಹತ್ವ. ಸಾಕ್ಷರಾರ್ಥ: ಹೆಣ್ಣುಮಗಳಿಗೆ ಅವಳ ತಾಯಿ ಬದುಕಿರುವವರೆಗೆ ತವರು ಮನೆಯು ಸದಾ ಆಶ್ರಯದ ತಾಣ ಮತ್ತು ಸುರಕ್ಷಿತ ಸ್ಥಳವಾಗಿರುತ್ತದೆ. ವಿಸ್ತರಣೆ. ಆಶ್ರಯ: ಮದುವೆಯಾಗಿ ಗಂಡನ ಮನೆಗೆ ಹೋದ ನಂತರವೂ ಮಗಳಿಗೆ ತನ್ನ ತವರು ಮನೆಯ ಮೇಲಿರುವ ಪ್ರೀತಿ ಮಮತೆ ಕುಂದುವುದಿಲ್ಲ. ತಾಯಿ ಇರುವುದರಿಂದಲೇ ತವರಿಗೆ ಒಂದು ಪೂರ್ಣತೆ ಇರುತ್ತದೆ. ಕಷ್ಟ ಬಂದಾಗ, ಸಂತೋಷ ಆದಾಗ ಅಥವಾ ಮನಸ್ಸಿಗೆ ನೆಮ್ಮದಿ ಬೇಕಾದಾಗ ಮಗಳು ಹಿಂಜರಿಕೆಯಿಲ್ಲದೆ ತಾಯಿಯ ಬಳಿ ಹೋಗುತ್ತಾಳೆ. ಅಕ್ಕರೆ ಮತ್ತು ಪ್ರೀತಿ: ತಾಯಿ ಇರುವ ತವರು ಮನೆಯಲ್ಲಿ ಮಗಳಿಗೆ ನಿಷ್ಕಲ್ಮಶ ಪ್ರೀತಿ, ವಾತ್ಸಲ್ಯ ಮತ್ತು ಆರೈಕೆ ಸಿಗುತ್ತದೆ. ತಾಯಿ ಇದ್ದರೆ ಅವಳು ಯಾವಾಗಲೂ ಮುದ್ದಿನ ಮಗಳಾಗಿಯೇ ಇರುತ್ತಾಳೆ. ಆಸರೆ, ಬೆಂಬಲ: ತಾಯಿಯ ಸಾಂತ್ವನ ಮತ್ತು ಬೆಂಬಲ ಮಗಳಿಗೆ ದೊಡ್ಡ ಶಕ್ತಿಯಾಗಿರುತ್ತದೆ. ತಾಯಿ ಹೋದ ನಂತರ ತವರು ಮನೆಯ ಬಾಗಿಲು ಮಗಳಿಗೆ ತೆರೆದಿದ್ದರೂ ಅಲ್ಲಿ ಸಿಗುತ್ತಿದ್ದ ಹೃದಯದ ಭದ್ರತೆ ಮತ್ತು ಸಲಹೆ ಮಾಯವಾಗುತ್ತದೆ. ತಾಯಿಯಿಲ್ಲದ ತವರು ಮನೆ ಬರೀ ಗೋಡೆಗಳಾಗಿ ಉಳಿಯುತ್ತದೆ. 2. ನೀರಿದ್ದರೆ ಕೆರೆ, ಬಾವಿ, ನೀರಿನ ಅಗತ್ಯ. ಸಾಕ್ಷರಾರ್ಥ: ಕೆರೆ ಅಥವಾ ಬಾವಿ ಎನ್ನುವುದು ಅದರಲ್ಲಿ ನೀರಿದ್ದರೆ ಮಾತ್ರ ತನ್ನ ಮಹತ್ವವನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಉಪಯೋಗಕ್ಕೆ ಬರುತ್ತದೆ. ವಿಸ್ತರಣೆ. ಉಪಯೋಗ: ಕೆರೆ ಬಾವಿಗಳ ಮುಖ್ಯ ಉದ್ದೇಶ ನೀರು ಒದಗಿಸುವುದು. ನೀರಿಲ್ಲದ ಕೆರೆಯು ಬರೀ ಗುಂಡಿ, ನೀರಿಲ್ಲದ ಬಾವಿ ಬರೀ ಒಣಗಿದ ರಂಧ್ರ. ಅವು ಯಾರಿಗೂ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಜೀವನಾಧಾರ: ನೀರು ಇರುವುದರಿಂದಲೇ ಅವು ಸುತ್ತಮುತ್ತಲಿನ ಜೀವಜಂತುಗಳಿಗೆ, ಕೃಷಿಗೆ ಮತ್ತು ಮಾನವ ಬಳಕೆಗಾಗಿ ಜೀವನಾಧಾರ ಒದಗಿಸುತ್ತವೆ. ಅವುಗಳ ಮೌಲ್ಯವಿರುವುದು ಅವುಗಳ ಆಳದಲ್ಲಿರುವ ನೀರಿನಲ್ಲಿ. ಗಾದೆ ಮಾತಿನ ಒಟ್ಟು ತಾತ್ಪರ್ಯ. ಒಟ್ಟಾರೆಯಾಗಿ ಈ ಗಾದೆ ಮಾತು ಹೇಳುವುದೇನೆಂದರೆ, ಒಂದು ಸ್ಥಳ ಅಥವಾ ಒಂದು ಸಂಬಂಧಕ್ಕೆ ಅದರ ಜೀವಂತಿಕೆ ಅಥವಾ ಸಾರ ಮುಖ್ಯ. 1. ತವರು ಮನೆಗೆ ಅದರ ಸಾರವೇ ತಾಯಿ. ತಾಯಿ ಇರುವವರೆಗೆ ಅದು ನಿಜವಾದ ತವರು ಆಗಿರುತ್ತದೆ. 2. ಕೆರೆ, ಬಾವಿಗೆ ಅದರ ಸಾರವೇ ನೀರು. ನೀರು ಇರುವವರೆಗೆ ಅವು ಉಪಯುಕ್ತ ಮತ್ತು ಪೂಜ್ಯನೀಯವಾಗಿರುತ್ತವೆ. ತಾಯಿ ಹೋದರೆ ತವರು ಮನೆ ಕೇವಲ ಸಂಬಂಧಿಕರ ಮನೆಯಾಗಿ ಪರಿವರ್ತನೆಯಾಗುವಂತೆ, ನೀರು ಬತ್ತಿದರೆ ಕೆರೆ, ಬಾವಿಯ ಉಪಯುಕ್ತತೆ ಶೂನ್ಯವಾಗುತ್ತದೆ. ಆದ್ದರಿಂದ ತಾಯಿ ಮತ್ತು ನೀರು ಎರಡೂ ಆಯಾ ಸ್ಥಳದ ಅಸ್ತಿತ್ವಕ್ಕೆ ಅತ್ಯಗತ್ಯ ಮತ್ತು ಅವು ಇರುವಾಗಲೇ ಅವುಗಳ ಮಹತ್ವವನ್ನು ಅರಿಯಬೇಕು ಎಂಬುದೇ ಈ ಗಾದೆ ಮಾತಿನ ಮುಖ್ಯ ಸಂದೇಶ.